ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಅಲ್ಲ, 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ. ನಮ್ಮ ಸುಮ್ಮನ ಮದುವೆಗೆ 1000 ಸಮಸ್ಯೆಗಳೇ ಬಂದ್ಬಿಟ್ವು. ಎಷ್ಟೇ ಸಮಸ್ಯೆ ಬಂದ್ರು ಅದನ್ನೆಲ್ಲ ದಾಟಿ ಸುಮ್ಮನ್ ಮದ್ವೆ ಆಯ್ತಲ್ಲ ಪುಟ್ಟವ, ಅದಕ್ಕೆ ಖುಷಿ ಪಡ್ಬೇಕು. ಅದೇ ಸಮಾಧಾನ ಕಣವಿ. ಇಲ್ದೆ ಹೋಗಿದ್ದಿದ್ರೆ ಈ ಪುಟ್ಟಕ್ಕ ಸೋತು ಸುಣ್ಣ ಆಗ್ಬಿಡ್ತಿದ್ವಿ. ಅದ್ಯಾವ್ರು ಕೊನೆಗಳಿಗೆವರೆಗೂ ಎಂತೆಂಥ ಸಮಸ್ಯೆಗಳು ತಂದಿಟ್ಬಿಟ್ಟ. ನೆನೆಸ್ಕೊಂಡ್ರೆ ಈಗಲೂ ನಡ್ಕ ಬರ್ತದೆ. ಕಂಟಿಯವ್ರು ಬಂದು ಸಚಿನ್ ಯಾವಾಗ ಕಾಣಿಸ್ತಿಲ್ಲ ಅಂತ ಹೇಳಿದ್ರು ಅವಾಗ್ಲೇ ಎಲ್ರೂ ಎದೆ ಬಡಿದ್ರು ನಿಂತೋಗಿತ್ತು ಗೋಪಾಲಪ್ಪ. ಸುಮನ್ ಮದುವೆ ಅನ್ಕೊಂಡಿದ್ ಮುಹೂರ್ತದಾಗೆ ಆಗಿರೋದಕ್ಕೆ ನೀವೇ ಕಾರಣ ಮಾವಯ್ಯ. ನೀವಿಲ್ಲ ಅಂತಿದ್ರೆ ಇದೆಲ್ಲ ಸಾಧ್ಯ ಆಯ್ತಾ ಇರಲಿಲ್ಲ. ಎಲ್ಲ ನನ್ನಿಂದಾನೇ ಅನ್ನೋದು ದೊಡ್ಡ ಮಾತು ಅಳಿ. ಅಂದ್ರೆ ಮದುವೆ ನಿಲ್ಲೋದು ದೇವ್ರಿಗೆ ಇಷ್ಟ ಇರಲಿಲ್ಲ ಅನ್ಸ್ತೈತೆ. ಅದಕ್ಕೆ ಕೊನೆಗಳಿಗೆಲ್ಲ ಕೈ ಹಿಡ್ಕೊಬಿಟ್ಟ. ಸುಮನ್ ಕನ್ಯಾದಾನ ಮಾಡ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ರಲ್ಲ, ಇವಾಗ ಸಮಾಧಾನ ಆಯ್ತಾ ಗೋಪಾಲಪ್ಪ? ನನಗೆ ಸಮಾಧಾನಕ್ಕಿಂತ ಪುಟ್ಟಮ್ಮಿಗೆ ಸಂತೋಷ ಆಯ್ತಲ್ಲ, ಅದು ಮುಖ್ಯ. ಸುಮ್ಕೆ ನನ್ನ ಹೆಸ್ರು ಹೇಳ್ಬೇಡ. ಮಕ್ಕಳ ಮ್ಯಾಗೆ ನಿನ್ಗೆ 8 ಪಿರುತಿ ಐತಿ ಅಂತ ನಂಗೆ ಕಂಡೀವ್ನಿ. ಸುಮ್ಮನ್ ಮದುವೆ ಸುಸೂತ್ರವಾಗಿ ನಡೆಯೋದ್ರಲ್ಲಿ ನಿನ್ನ ಪಾತ್ರನೂ ಐತೆ ಕಣಯ್ಯ. ನೀನು ಅಕಸ್ಮಾತಾಗಿ ಆ ಕ್ವಾಣೆ ತಕ್ಕ ಹೋಗಿರ್ಬೋದು, ಆದ್ರೆ ನಿನ್ನಿಂದನೇ ನಿನ್ನ ಮಗಳ ಕಂಕಣ ಭಾಗ್ಯ ಸಿಗ್ಬೇಕು ಅಂತ ಬರ್ದಿತ್ತು, ಸಿಕ್ತು. ನೀನೇ ಮಾತು ಹೇಳ್ತಿದ್ಯಾ ಪುಟ್ಟಮ್ಮಿ? ನೋಡಯ್ಯ, ನಿನ್ನ ಮಗಳನ್ನ ನೀನು 8 ಪಿರುತಿ ಮಾಡ್ತೀಯ ಅನ್ನೋದು ನನಗೆ ಚಂದಾಗಿ ಗೊತ್ತು. ನೀನು ಕದ್ದು ಮುಚ್ಚಿ ಮದುವೆ ದಿನದ ಹಿಂದೆನೆ ಉಡುಗೊರೆ ಕೊಟ್ಬಿಟ್ರೆ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದೀಯ? ಹುಡುಗರನ್ನ ಹ್ಞೂ ಕಣ್ಸಿರಿ. ಈ ವಯ್ಯ ನಮ್ಮ ಮುಂದೆ ಗುಮ್ಮನ್ ಗುಸ್ಕ ಇದ್ದಂಗಿರ್ತಾನೆ, ಆದ್ರೆ ಪಾಪ ಪಶ್ಚಾತ್ತಾಪ ಪಟ್ಟು ನೊಂದು ಬೆಂದು ಬೆಂಡಾಗ್ಬಿಟ್ಟವನು. ಮಗಳ ಬಗ್ಗೆ ಬೆಟ್ಟದಷ್ಟು ಪಿರುತಿ ಮಾಡ್ಕವನೆ. ನೀನು ಕೂಸಾಗಿದ್ದಾಗ ತೋಟ ಮೇಲೆ ಮಲಗಿಸ್ಕೊಂಡು ಈ ಒಳ್ಳೆಯಲ್ಲಿ ನಿನಗೆ ಹಾಲು ಜೇನುತುಪ್ಪ ಕೂಡಿಸ್ಬೇಕಾಗಿತ್ತು. ನೀನು ಹೊಟ್ಟೆಲಿ ಹುಟ್ಟುತ್ತಲ್ಲ ಕೂಸು, ಅದನ್ನು ನನ್ನ ಮಡಿಲಾಗ ಹಾಕ್ಕೊಂಡು ಹಾಲು ಜೇನುತುಪ್ಪ ಎಲ್ಲ ಕೂಡಿಸ್ಬೇಕು ಅನ್ನೋ ಆಸೆ ಕಣಪ್ಪ. ಬಂಗಾರ ಹೆಣ್ಮಕ್ಳಿಗೆ ಭಾಗ್ಯ ಕಣಪ್ಪ. ಬಂಗಾರದಂತ ಈ ನನ್ನ ಕೂಚಿನ ಮುಂದಿನ ಬದುಕು ಬಂಗಾರವಾಗಲಿ ಅಂತ ಇದೊಂದು ಬಂಗಾರದ ಸರ ತಂದಿದ್ದೆ. ಇದನ್ನು ಒಪ್ಪಿಸ್ಕೊಂಡು ನನ್ನ ಕರ್ತವ್ಯ ಮಾಡೋಕ್ಕೆ ಅವಕಾಶ ಮಾಡಿಕೊಡವ. ಮುಗ್ದೋಯ್ತು. ಈ ಪುಟ್ಟಕ್ಕ ಬದುಕಿದ್ರು ಸತ್ತಂಗ ಆಗೋಯ್ತು. ನನ್ನ ತಂಗಿ ಜೀವನನು ನನ್ನಂಗೆ ಆಗೋಯ್ತು. ನನ್ನ ಮದ್ವೆ ಆಗಿ ಒಂಟಿ ಆಗೋದ. ನನ್ನ ತಂಗಿ ಕಂಕಣ್ ಭಾಗ್ಯ ಇಲ್ದೆ ಒಂಟಿ ಆಯ್ತು. ಅವಳು ಸಮಾಧಾನ ಮಾಡ್ಕೊಳ್ಳುವ ಸಹನ.
ದಯವಿಟ್ಟು ನಿನ್ ಮನ್ಸು ಬದಲಾಯಿಸ್ಕೊಂಡು ನಮ್ ಸುಮ್ಮಂಗೊಂದು ಬಾಳ್ ಕೊಡಪ್ಪ. ಇಲ್ಲ ಅಜ್ಜಿ, ಅಣ್ಣ ತಂಗಿ ಸಂಬಂಧನ ಹಾಳು ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಅಯ್ಯೋ ದೇವ್ರೆ, ಬಂಗಾರ, ನಿನ್ ಗೆಳತಿ ದುಃಖ ನೋಡ್ ಕಾಯ್ತಿಲ್ಲ, ಏನಾದ್ರು ಮಾಡು ಬಂಗಾರ. ಪುಟ್ಟಮ್ಮೆ, ಸಚಿನ್ ಸಿಕ್ಬಿಟ್ಟ. ಅಮ್ಮೋರೆ, ಸುಮ್ಮನ್ ಮದ್ವೆ ನಿಮ್ ಜೀವನದ ಕೊನೆ ಆಸೆ ಅಂತ ಹೇಳಿದ್ರಿ. ಹೆಂಗನ ಮಾಡಿ ಈ ಮದ್ವೆ ನಡೆಯುವಂಗ್ ಮಾಡಿ ನನ್ನ ಮಗಳು ಜೀವನ ಸುಖವಾಗಿರುವಂಗ ಆಶೀರ್ವಾದ ಮಾಡಿ ಅಮ್ಮೋರೆ, ಆಶೀರ್ವಾದ ಮಾಡಿ. ಒಳಗಡೆಯಿಂದ ಚಿಲ್ಕ ಆಗೈತೆ, ಒಳಗಡೆಯಿಂದ ಬಾಗಿಲು ಬಡಿಯೋ ಸದ್ದು ಗೊತ್ತಾಯ್ತಲ್ಲ. ಯಾರು? ಸಚಿನ್, ಸಚಿನ್ ನಾನು. ಏನಾಯ್ತಪ್ಪ, ನೀನ್ಯಾಕೆ ಇಲ್ಲಿ? ನೆನ್ನೆ ರಾತ್ರಿ ಅಲ್ಲಿ